हेलो फ्रेंड्स, वेलकम टू माय कैपिटल चैनल कनेक्ट टू कैपिटल। फ्रेंड्स, इदुवरेगू इन्नु यारे नम चैनल गे सब्सक्राइब आगिल्लो सब्सक्राइब आगि लाइक माडि मत्ते निम्म फ्रेंड्स कूड शेर माडि पक्कदल्लिरो बेल ऐकान प्रेस माडि नावु माडो प्रति ओंदु वीडियो नोटिफिकेशन निमगे फस्ट बंद तलुपुत्ते। फ्रेंड्स, इवत्तु एम्फासिस लिमिटेड शेयर्स तो फंडामेंटल अनालिसिस मार्ता इदीवि मत्ते क्यू फोर रिसल्ट कूड़ा बंदिदे। फिनाशियल 2021 क्यू फोर रिसल्ट मत्ते इवरु डिविडेंड कोड्ता इद्दारे 65 रुपीस कोड्तिद्दारे पर् शेर। इदर डीटेल्स एल्ल नोडोण, पूर्ति वीडियो नोडिद्रे निमगे एल्ल डीटेल्स गोत्तागुत्ते। मोदलनेदागि इंट्रोडक्षन नोडोण, एम्फासिस यावाग स्टार्ट आयितु अंद्रे जून 2000 अल्ली। एनु यूएस बेस्ड आईटी कन्सल्टिंग कंपनी एम्फासिस कॉर्पोरेशन, इदु स्टार्ट आगिद्दु 1998 अल्ली। मत्ते इंडियन आईटी सर्विसेस कंपनी बीएफएल सॉफ्टवेयर लिमिटेड अंत अन्बिट्टु अदु 1992 ना स्टार्ट आयितु। ई एरडु कंपनी मर्जागि 2000 अल्ली एम्फासिस कंपनी स्टार्ट आयितु, अंद्रे फार्म आयितु अंत हेळबहुदु। नेक्स्ट, एम्फासिस लिमिटेड इस एन आईटी सर्विस कंपनी, इदोंदु आईटी सर्विस कंपनी बेस्ड इन बैंगलोर इंडिया। नेक्स्ट, एम्फासिस लिमिटेड इस एन आईटी सॉल्यूशन प्रोवाइडर, ऐन आफर एप्लीकेशन डेवलपमेंट मत इंटीग्रेशन बिजनेस प्रोसेसिंग आउटसोर्सिंग अंदर पीपीओस अंत करीती आ सर्विस मत इंफ्रास्ट्रक्चर सर्विस अंदर ऐन आर्किटेक्चर गाइडेंस इदेल्ला सर्विसेस एम्फासिस अवरु कोड्ता इद्दारे। नेक्स्ट, एम्फासिस सर्व्स क्लाइंट्स इंद फिनाशियल सर्विस इरबहुदु, मत्ते हेल्थ केयर सेक्टर सर्विस इरबहुदु, टेलीकॉम, रिटेल, लॉजिस्टिक, मत्ते टेक्नोलॉजी इंडस्ट्रीस इदेल्ला सर्विसेस अन्नु कोड्ता इद्दारे। इदेल्ला क्लाइंट्स इवरु सर्विस अल्लि इद्दारे। नेक्स्ट, एम्फासिस हैज मोर देन 30 ऑफिसर्स इन ग्लोबली विथ डेलिवर सेंटर्स इन इंडिया इरबहुदु, श्रीलंका, चीना, ऑस्ट्रेलिया, जापान, नॉर्थ अमेरिका मत्ते यूरोप एल्ला कड़े इवरदु ऑफिसर्स इदावे। इन मोर देन 30 ऑफिसर्स इदावे ग्लोबली। नेक्स्ट, एन कंपनी ऑपरेट थ्रू फोर प्राइमरी सेगमेंट्स, अंद्रे इवरोंदु एन इवरदु बिजनेस सेगमेंट्स इल्ल बिजनेस मॉडल यावा रीति इदे अंत नोडोदाद्रे फोर प्राइमरी सेगमेंट्स इदावे, अवे यावे अंत नोडोण। फर्स्ट वन बंदुबिट्टु बैंकिंग अंड कैपिटल मार्केट, इवरदु बिजनेस सेगमेंट। नेक्स्ट, इंश्योरेंस। थर्ड वन बंदुबिट्टु इनफार्मेशन टेक्नोलॉजी कम्युनिकेशन अंड एंटरटेनमेंट। फोर्थ वन एमर्जिंग इंडस्ट्रीस, इष्टु इवरदु फोर बिजनेस सेगमेंट्स। फोर बिजनेस सेगमेंट्स अल्ली एन रेवेन्यू इदे इवरिगे डिफरेंट सेगमेंट अल्ली अंत नोडोदाद्रे, फर्स्ट बैंकिंग अंड कैपिटल मार्केट इद्रु कडेयिंद बरोदाद्रे इवरिगे 45% अष्टु रेवेन्यू आफ् बैंकिंग मत्ते कैपिटल मार्केट सेगमेंट इंद बरुत्ते। नेक्स्ट, इंश्योरेंस 12% बरुत्ते इंश्योरेंस सेगमेंट इंद। नेक्स्ट, इनफार्मेशन टेक्नोलॉजी कम्युनिकेशन अंड एंटरटेनमेंट ई सेगमेंट इंद 16% अष्टु इवरिगे रेवेन्यू बरुत्ते। नेक्स्ट, एमर्जिंग इंडस्ट्रीस अंत एनु करितीवि इद्रु कडेयिंद 27% अष्टु इवरिगे एनु रेवेन्यू बरुत्ते। इष्टु टोटल रेवेन्यू बरोदु इवरदु डिफरेंट सेगमेंट्स कडेयिंद। नेक्स्ट, प्रमोटर सारे अंत नोड़े नितिन राकेश, इवर सीईओ मत्ते एग्जीक्यूटिव डायरेक्टर आगे, मत्ते हेलंगो हार अन्बिट्टु इवर प्रेसिडेंट आगे, मत्ते मनीष डागर अन्बिट्टु चीफ फाइनेंशियल ऑफिसर आगे। नेक्स्ट, सुधीर मत्ते इवर जनरल मैनेजर, इवरेल्ला प्रमोटर आफ् द कंपनी। नेक्स्ट, पीएस यारी अंत नोड़े इवर पीएस बंदु पीएस इला कॉम्पिटेटर्स अंत करी टीसीएस, इंफोसिस, विप्रो, एचसीएल टेक, इवरेल्ला इवर पीएस। नेक्स्ट, फिनाशियल स्टेटमेंट नोड़ो, इला फोर इयर फिनाशियल स्टेटमेंट इतने सेल्स मत नेट प्रॉफिट यार एस्टेस्ट अंत नो मोदी सेल्स नोड़ो 6545 करोर अस्ट 2018 अल्ली, मत 2019 7730 करोर इतने। नेक्स्ट, 2020 अल्ली 8843 करोर इतने। नेक्स्ट, 2021 अल्ली 9722 करोर इतने। इष्टो इवरदु सेल्स। नेट प्रॉफिट नोड़ोदाद्रे 2018 ಅಲ್ಲಿ 837 ಕ್ರೋರ್ ಇದೆ, 2019 ಅಲ್ಲಿ 1073 ಕ್ರೋರ್ ಇದೆ, ನೆಕ್ಸ್ಟ್ 2020 ನಲ್ಲಿ 1184 ಕ್ರೋರ್ ಇದೆ, 2021 ನಲ್ಲಿ ನೋಡೋದಾದ್ರೆ 1216 ಕ್ರೋರ್ ಇದೆ. ಇಷ್ಟು ಇವರದು ಸೇಲ್ಸ್ ಮತ್ತು ನೆಟ್ ಪ್ರಾಫಿಟ್. ಸೇಲ್ಸ್ ಮತ್ತು ನೆಟ್ ಪ್ರಾಫಿಟ್ ನೀವು ಇಲ್ಲಿ ಇದರಲ್ಲೇ ನೋಡೋದಾದ್ರೆ ಚಾರ್ಟ್ ಅಲ್ಲಿ ಇಯರ್ ಟು ಇಯರ್ ಇನ್ಕ್ರೀಸ್ ಆಗ್ತಾ ಹೋಗಿದೆ. ಏನು ಸೇಲ್ಸ್ ಮತ್ತು ನೆಟ್ ಪ್ರಾಫಿಟ್ ಇಯರ್ ಟು ಇಯರ್ ಇನ್ಕ್ರೀಸ್ ಆಗಿದೆ ಅಂದ್ರೆ ಕಂಪನಿ ಗ್ರೋತ್ ಅಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಇದೊಂದು ಗುಡ್ ಅಂತ ಹೇಳಬಹುದು ಕಂಪನಿ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್. ನೆಕ್ಸ್ಟ್, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋಣ. ಹ್ಯಾಸ್ ಆನ್ ಮಾರ್ಚ್ 2021 ಕ್ವಾರ್ಟರ್ ಗೆ ಎಷ್ಟಿತ್ತು ಅಂತ ಅನ್ಬಿಟ್ಟು ಇನ್ನು ಪ್ರಮೋಟರ್ ಬಂದ್ಬಿಟ್ಟು 55.96% ಇಟ್ಕೊಂಡಿದ್ದಾರೆ ಶೇರ್ ಹೋಲ್ಡಿಂಗ್. ಮತ್ತೆ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಂತ ಏನ್ ಕರಿತೀವಿ FII, ಅವ್ರು 21.79% ಇಟ್ಟಿದ್ದಾರೆ.
ನೆಕ್ಸ್ಟ್ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಏನ್ ಕರಿತೀವಿ ಡಿಐಐ, ಅವ್ರು ಬಂದ್ಬಿಟ್ಟು 17.14% ಅಷ್ಟು ಇಟ್ಕೊಂಡಿದ್ದಾರೆ ಶೇರ್ ಹೋಲ್ಡಿಂಗ್. ಮತ್ತೆ ಪಬ್ಲಿಕ್ ಅಂದ್ರೆ ರಿಟೈಲರ್ಸ್, ಇವ್ರು ಬಂದ್ಬಿಟ್ಟು 5.11% ಅಷ್ಟು ಇಟ್ಕೊಂಡಿದ್ದಾರೆ. ಇಷ್ಟು ಟೋಟಲ್ ಇವ್ರದ್ದು ಶೇರ್ ಹೋಲ್ಡಿಂಗ್ ಪ್ಯಾಟ್ರನ್ ಈ ಕಂಪನಿದು. ನೆಕ್ಸ್ಟ್ ಫಿನಾನ್ಷಿಯಲ್ ಹೈಲೈಟ್ಸ್ ಇದಾವೆ, ಸ್ವಲ್ಪ ಅದನ್ನ ನೋಡೋಣ. ಇವ್ರದ್ದು ಮಾರ್ಕೆಟ್ ಕ್ಯಾಪಿಟಲ್ ನೋಡೋದಾದ್ರೆ 33,466 crore ಇದೆ. ಇದೊಂದು ಲಾರ್ಜ್ ಕ್ಯಾಪ್ ಕಂಪನಿ ಅಂತ ಹೇಳ್ಬೋದು. ನೆಕ್ಸ್ಟ್ ಫೇಸ್ ವ್ಯಾಲ್ಯೂ ಬಂದ್ಬಿಟ್ಟು ₹10 ಇದೆ ಫೇಸ್ ವ್ಯಾಲ್ಯೂ. ಪಿ ರೇಷ್ಯೋ ಬಂದ್ಬಿಟ್ಟು 27.44 ಇದೆ. ನೆಕ್ಸ್ಟ್ ಸೆಕ್ಟರ್ ಪಿ ನೋಡಿದ್ರೆ 29.43 ಇದೆ. ಸೆಕ್ಟರ್ ಪಿ ಕಂಪೇರ್ ಮಾಡಿದ್ರೆ ಇವ್ರದ್ದು ಇವ್ರ ಪಿ 27.44 ಸ್ವಲ್ಪ ಕಮ್ಮಿ ಇದೆ. ಇದೊಂದು ಗುಡ್ ಅಂತ ಹೇಳ್ಬೋದು. ನೆಕ್ಸ್ಟ್ 52 ವೀಕ್ ಹೈ ಬಂದ್ಬಿಟ್ಟು 1883.45 rupees ಇದೆ. ನೆಕ್ಸ್ಟ್ 52 ವೀಕ್ ಲೋ ಬಂದ್ಬಿಟ್ಟು 790.10 rupees ಇದೆ. ನೆಕ್ಸ್ಟ್ 1 ಮಂತ್ ರಿಟರ್ನ್ ನೋಡೋದಾದ್ರೆ 6.34% ಅಷ್ಟು 1 ಮಂತ್ ಅಲ್ಲಿ ರಿಟರ್ನ್ ಕೊಟ್ಟಿದೆ. ನೆಕ್ಸ್ಟ್ 1 ಇಯರ್ ರಿಟರ್ನ್ ನೋಡೋದಾದ್ರೆ 122.66% ಅಷ್ಟು 1 ಇಯರ್ ರಿಟರ್ನ್ ಕೊಟ್ಟಿದೆ. ನೆಕ್ಸ್ಟ್ ಕರೆಂಟ್ ಮಾರ್ಕೆಟ್ ಪ್ರೈಸ್ ನೋಡೋದಾದ್ರೆ 16/5/2021 ಕಂಪೇರ್ ನೋಡೋದಾದ್ರೆ ಹಜಾನ 1788.85 rupees ಇದೆ ಕರೆಂಟ್ ಮಾರ್ಕೆಟ್ ಪ್ರೈಸ್. ನೆಕ್ಸ್ಟ್ ಕ್ಯೂ ಫೋರ್ ರಿಸಲ್ಟ್ ನೋಡೋಣ. ಏನ್ ಎಂಫಾಸಿಸ್, 10.2% ಅಷ್ಟು ಡಿಕ್ಲೈನ್ ಆಗಿದೆ ಪ್ರಾಫಿಟ್ ಅಲ್ಲಿ ಇವ್ರದ್ದು. ಕನ್ಸೋಲಿಡೇಟೆಡ್ ನೆಟ್ ಪ್ರಾಫಿಟ್ ಅಲ್ಲಿ ಅಂದ್ರೆ 316.9 crore ಬಂದಿದೆ ಮಾರ್ಚ್ 2021 ಕ್ವಾರ್ಟರ್ ಅಲ್ಲಿ. ಲಾಸ್ಟ್ ಇಯರ್ ನೋಡೋದಾದ್ರೆ ಪ್ರಾಫಿಟ್ 353.2 crore ಇತ್ತು. ಇವಾಗ 10.2% ಅಷ್ಟು ಡಿಕ್ಲೈನ್ ಆಗಿದೆ ಈ ಇಯರ್. ನೆಕ್ಸ್ಟ್ ರೆವಿನ್ಯೂ ನೋಡೋಣ. ರೆವಿನ್ಯೂ 7.5% ಅಷ್ಟು ಇನ್ಕ್ರೀಸ್ ಆಗಿದೆ. ಏನ್ 2524.2 crore ಇದೆ ಫೈನಾನ್ಷಿಯಲ್ ಇಯರ್ 2021 ಅಲ್ಲಿ. ಲಾಸ್ಟ್ ಇಯರ್ ನೋಡೋದಾದ್ರೆ 2346.1 crore ಇತ್ತು ಫೈನಾನ್ಷಿಯಲ್ ಇಯರ್ 2020 ನಲ್ಲಿ. ಈ ಇಯರ್ 2524.2 crore ಅಷ್ಟು ಬಂದು 7.5% ಅಷ್ಟು ಅಪ್ ಆಗಿದೆ ರೆವಿನ್ಯೂ. ನೆಕ್ಸ್ಟ್ ನಾನು ಡಿವಿಡೆಂಡ್ ಬಗ್ಗೆ ನೋಡೋಣ ಅಂತ ಹೇಳಿದ್ನಲ್ಲ. ಡಿವಿಡೆಂಡ್ ನ ಡೈರೆಕ್ಟರ್ಸ್ ಇಷ್ಟು ಕೊಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. 65 rupees ಪರ್ ಶೇರ್ ಕೊಡ್ಬೇಕು ಅಂತಿದ್ದಾರೆ. ಇನ್ಕ್ಲೂಡಿಂಗ್ ಯೂರೇನ್ ಸ್ಪೆಷಲ್ ಡಿವಿಡೆಂಡ್ 27 rupees ಕೊಡ್ಬೇಕು ಅಂತ ಇದ್ರು. ಅದು ಸೇರ್ಬಿಟ್ಟು 65 rupees ಕೊಡ್ಬೇಕು ಅಂತ ಇದ್ದಾರೆ ಫಿನಾನ್ಷಿಯಲ್ ಇಯರ್ 2021 ಅಲ್ಲಿ. ಇಷ್ಟು ಡಿವಿಡೆಂಡ್ ಡೀಟೇಲ್ಸ್ ಫ್ರೆಂಡ್ಸ್ ನೋಡಿದ್ರಲ್ಲ. ಎಂಫಾಸಿಸ್ ಶೇರ್ದು ಫಂಡಮೆಂಟಲ್ ಅನಾಲಿಸಿಸ್ ಮತ್ತೆ ಇವರು ಕ್ಯೂ ಫೋರ್ ರಿಸಲ್ಟ್ ಕೂಡ ಬಂದಿದೆ, ಅದು ಕೂಡ ನೋಡಿದ್ವಿ. ಮತ್ತೆ ಡಿವಿಡೆಂಟ್ 65.65 rupees ಕೊಡ್ತಾ ಇದ್ದಾರೆ ಪರ್ ಶೇರ್, ಅದು ಕೂಡ ಡೀಟೇಲ್ಸ್ ಗೊತ್ತಾಯ್ತು. ಈ ಡೀಟೇಲ್ಸ್ ಎಲ್ಲ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಏನು ಈ ಶೇರ್ ಬಗ್ಗೆ ಎಲ್ಲ ತಿಳ್ಕೊಂಡಾಗುತ್ತೆ, ಇನ್ಫಾರ್ಮೇಶನ್ ಪೂರ್ತಿ ಫಂಡಮೆಂಟಲ್ ಡೀಟೇಲ್ಸ್ ಎಲ್ಲ ತಿಳ್ಕೊಬಹುದು. ಅವ್ರಿಗೆ ಕೂಡ ನೀವು ಶೇರ್ ಮಾಡಿದ್ರೆ ಅವ್ರಿಗೆ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್ ಇವತ್ತಿಂದ ಎಂಫಾಸಿಸ್ ಶೇರ್ ದು ಫಂಡಮೆಂಟಲ್ ಅನಾಲಿಸಿಸ್, ಕ್ಯೂ ಫೋರ್ ರಿಸಲ್ಟ್ ಮತ್ತೆ ಏನು ಡಿವಿಡೆಂಡ್ ಕೊಡ್ತಾ ಇದಾರೆ ಇದ್ರ ಡೀಟೇಲ್ಸ್ ಎಲ್ಲ ನೋಡಿದ್ರಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವ್ರು ಕೂಡ ಈ ಇನ್ಫಾರ್ಮೇಶನ್ ಎಲ್ಲ ತಿಳ್ಕೊಬೇಕು ಅಂತ ಇರ್ತಾರೆ. ನೀವು ಯಾವುದೇ ಒಂದು ಶೇರ್ಸ್ ನ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಈ ಫಂಡಮೆಂಟಲ್ ಅನಾಲಿಸಿಸ್ ಎಲ್ಲ ಬೇಕಾಗಿರುತ್ತೆ. ಮತ್ತೆ ಇದು ಏನು ಟೆಕ್ನಿಕಲ್ ಅನಾಲಿಸಿಸ್ ಕೂಡ ನೋಡ್ಬೇಕಾಗುತ್ತೆ. ನೀವು ಆ ಶೇರ್ಸ್ ಏನು ಡೌನ್ ಟ್ರೆಂಡ್ ಇದೆಯೋ, ಅಪ್ ಟ್ರೆಂಡ್ ಇದೆಯೋ, ಹೆಂಗಿದೆ ಅಂತ ಅಂದ್ಬಿಟ್ಟು ಏನದು ಡೌನ್ ಆದಾಗ ನೀವು ಬೈ ಆ್ಯಂಡ್ ಡಿಪ್ಸ್ ಅಂತ ಅನ್ನೋ ಸ್ಟ್ರಾಟಜಿ ಯೂಸ್ ಮಾಡಬೇಕು. ಒಂದೇ ಸತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಅದನ್ನ ಏನು ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡ್ಕೊಂಡ್ರೆ ಯಾವಾಗ ಡೌನ್ ಆಗುತ್ತೋ ಯಾವಾಗ ಡಿಪ್ ಆಗುತ್ತೋ ಅವಾಗ ಇನ್ವೆಸ್ಟ್ ಮಾಡ್ಕೊಂಡು ಅವರೇಜ್ ಮಾಡ್ಕೊಂಡ್ರೆ ನಿಮ್ಗೆ ಏನು ಶೇರ್ಸ್ ಲಾಸ್ ಅನ್ನೋದು ಇರೋದಿಲ್ಲ. ಮತ್ತೆ ನೀವು ಲಾಂಗ್ ಟರ್ಮ್ ಆಗಿರ್ಬೋದು, ಶಾರ್ಟ್ ಟರ್ಮ್ ಇನ್ವೆಸ್ಟರ್ ಆಗಿರ್ಬೋದು, ಕಂಪ್ನಿದೆಲ್ಲ ಅನಾಲಿಸಿಸ್ ಎಲ್ಲ ನೋಡ್ಬಿಟ್ಟು ನೀವು ಬೈ ಮಾಡ್ಬೋದು. ಮತ್ತೆ ಟೆಕ್ನಿಕಲ್ ಅನಾಲಿಸಿಸ್ ಕೂಡ ನೋಡ್ಬೇಕಾಗುತ್ತೆ. ನೀವು ಏನೇ ಬೈ ಮಾಡ್ಬೇಕಾದ್ರೂ ನಿಮ್ಮ ಇನ್ವೆಸ್ಟ್ ಏನು ನಿಮ್ದು ಓನ್ ಅನಾಲಿಸಿಸ್ ಕೂಡ ತುಂಬಾ ಬೇಕಾಗಿರುತ್ತೆ. ಮತ್ತೆ ಇದುವರೆಗೂ ನಮ್ಮ ಚಾನಲ್ಗಿನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ನೀವು ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.